ಅಣ್ಣಾಜಿ ನಮಸ್ಕಾರ. ಇವಾಗಿಂತ ಚಿಕನ್ ಮಸಾಲ ನೋಡಿರಲ್ಲ ಗುರು, ಕೊಟ್ಬಿಟ್ರಿ ಇವತ್ತು. ನೀನು ನೋಡಿದ್ದ ಗುರು ಇಂಥದ್ದು ಒಂದೇ ಪೀಸ್ ಅಂತಿದ್ದು. ಇದೇನು ಇದು ಕತ್ತ ಏನು ಗೊತ್ತಾಗಿಲ್ಲ. ನಮ್ಮದು ಈಚಾರ್ ಗಾಡಿಗೂ ಇದು ಕೊಟ್ಟು ಹೆಚ್ಚಾಗೋಯ್ತು ಗುರು, ಉಚ್ಕೊಂಬಿಟ್ರು ಸ್ವಲ್ಪ. ಸೊ ಎರಡೂ ಹಿಂಗೆ ಒಂದೇ ಸರಿ ಕ್ರಾಸ್ ಆಗಿದಾಗ ಉಚ್ಕೊಂಬಿಟ್ಟಿದ್ದಾವೆ. ಈ ಕಡೆ ಹೊಡಿಯೋ. ನೋಡಿ ಇಲ್ಲಿ ಕಲ್ಗಳು ನೋಡಿ, ಕಲ್ಗಳು ಬಂದು ಅಲ್ಲಿ ಸಿಕ್ಕಂಡ್ರದು ನೋಡಿ. ಅವೆಲ್ಲ ಕೆಳಗೆ ಬಿದ್ದರೆ ಗಾಡಿಗಳ ಮೇಲೆ ತಾನೇ ಬೆಳೋದು. ಆರ್ಮಿಯವ್ರು ಬಂದು ಹೇಳ್ತವ್ರೆ ರೋಡೆಲ್ಲ ಫುಲ್ ಕ್ಲೋಸ್ ಐತೆ, ಹೋಗಂಗಿಲ್ಲ, ಆರಾಮಾಗಿ ಊಟ ಮಾಡಿ ಮಲ್ಕೊಳ್ರಿ, ಹೋಟ್ಲು ಇಲ್ಲೇ ಐತೆ, ಅಂಗಡಿ ಇಲ್ಲೇ ಐತೆ ಅಂತ ಹೋಗ್ಬಿಟ್ಟಿದ್ರೆ. ಬಿಲ್ಡಪ್ ಏನು ಕಮ್ಮಿ ಇಲ್ಲ ಕಾಣುತ್ತೆ. ಒಂದು ಟಿ ಟಿ ಗಾಡಿ ಐತೆ, ಆ ಗಾಡಿ ಹೋಗ್ಲಿ, ಆಮೇಲೆ ನಾವು ಹೋಗೋಣ ಆರಾಮಾಗಿಂದ. ಪೊಲೀಸವ್ರದ್ದೊಂದು ಕಾಟಾಗೋರು ಇಲ್ಲಿ ಕೈ ಹಾಕಿದ್ದಾಗೆಲ್ಲ 100 ಕೊಡು 200 ಕೊಡು 100 ಕೊಡು 200 ಕೊಡು ಅಂತ ಇರ್ತಾರೆ. ಕೊಟ್ಟು ಬರಬೇಕು. ಅಲ್ಲಿಂದ ಒಂದು 500 ರೂಪಾಯಿ ಖರ್ಚು ಬಂದೈತೆ. ಅಲ್ಲೊಂದು 200, ಅಲ್ಲೊಂದು 200, ಅಲ್ಲೊಂದು 100. ಇನ್ನು ಹೋಗೋಷ್ಟಕ್ಕೆ ಎಷ್ಟು ಬರ್ತೋ ಗೊತ್ತಿಲ್ಲ. ಸ್ನೇಹಿತರೆ, ಹಿಮದ ಕಾಶ್ಮೀರ ನೋಡ್ಬೋದು ನೀವು, ಇಲ್ಲಿ ಕಾಣ್ತಾ ಐತೆ. ಫೈನಲ್ ಆಗಿ ಕಾಶ್ಮೀರ ರೀಚ್ ಆದ್ವಿ. ಸ್ನೋ ತೋರಿಸ್ತಾ ಇದೀವಿ ನಿಮಗೆ. ಬಾಗುರು ನೋಡೋಣ. ಅದು ಲಾರಿಲಿ ಬಂದು ತೋರಿಸೋದು ಭಾಳ ಇಂಪಾರ್ಟೆಂಟ್ ಗುರು. ಬೈಕಲ್ಲಿ, ಕಾರಲ್ಲಿ, ನಾವು ಬಸ್ಸಲ್ಲಿ ಬಂದು ತೋರಿಸ್ಬೋದು. ಇಷ್ಟಿಲ್ಲ ಲಾರಿ ತೊಗೊಂಬಂದು ತೋರಿಸೋದು ಭಾರಿ ಇಂಪಾರ್ಟೆಂಟ್. ಫೈನಲ್ಲಿ ಅಷ್ಟೊಂದು ಗುಡ್ಡದ ಮೇಲೆ ಸ್ನೋ ನೋಡ್ತಾ ಇರೋದು ಇಲ್ಲೇ ಸ್ಟಾರ್ಟಿಂಗ್. ಇನ್ನು ನೋಡೋಣ, ಇನ್ನು ಮುಂದೆ ಹೋಗ್ತಾ ಇನ್ನೂ ಒಂದು ಟನಲ್ ಬರುತ್ತಂತೆ. ಟನಲ್ ಪಾಸ್ ಆದ್ಮೇಲೆ ಫುಲ್ಲು ಸ್ನೋ ಕಾಣುತ್ತೆ ಅಂತಂದು ಹೇಳಿದ್ರು. ಹೋಗಿ ನೋಡೋಣ. ಅದು ಮತ್ತೆ ನಮ್ಮದು ಈಚರ್ ಗಾಡಿನೂ ಇಲ್ಲೇ ಎಲ್ಲ ನಿಲ್ಲಿಸಿದ್ದಾರೆ. ಎಷ್ಟು ಕಿಲೋಮೀಟ್ರ್ ಇದ್ರಿಂದ ಇನ್ನೊಂದು 5 ಆಯ್ತಾ, 4 ಕಿಲೋಮೀಟ್ರ್ ಮುಂದೆ ನಿಲ್ಲಿಸಿದ್ದಾರೆ. ಹೋಗಿ ಅವ್ರನ್ನ ಮಾತಾಡ್ಕೊಂಡು ಅವ್ರನ್ನ ಜೊತೆ ಕರ್ಕೊಂಡು ಹೋಗೋಣ. ಅವ್ರು ನಮ್ಮನ್ನ ಜೊತೆ ಕರ್ಕೊಂಡು ಹೋಗ್ತಾರೆ, ನಾವಲ್ಲ ಅವ್ರನ್ನ. ಅವ್ರು ಫಸ್ಟ್ ಹೋಗಿರೋದು. ನಮ್ಮ ಗಾಡಿ ಸ್ವಲ್ಪ ಬ್ರೇಕು ಲೈನರ್ಗಳು ಕೂಡ ಹೀಟ್ ಆಗಿಬಿಟ್ಟಿದ್ದಾವೆ. ಅಂದರೆ ಬ್ರೇಕ್ ಜಲ್ದಿ ಹಿಡಿತಾ ಇಲ್ಲ. ಇಲ್ಲಿ ಬ್ರೇಕ್ ಹಿಡಿದ್ರೆ ಅಲ್ಲೋಗಿ ನಿಂತ್ಕೊಂತೈತೆ ಗಾಡಿ. ಹಾಗಾಗಿ ಒಂದು ಅರ್ಧ ಗಂಟೆ ಇಲ್ಲ 1 ಗಂಟೆ ಗಾಡಿ ನಿಲ್ಲಿಸಿದ್ರೆ ಸ್ವಲ್ಪ ಆರ್ಕಂತವೆ ಡ್ರಮ್ಮು ಡಿಸ್ಕು ಎಲ್ಲ. ಆವಾಗ ಆರಾಮಾಗಿ ಹೋಗ್ಬೋದು. ನಾವು ಹೊಸ್ದಾಗಿ ಬಂದಿರೋ ರೋಡಲ್ಲ, ಎಲ್ಲೆಲ್ಲಿ ಅಪ್ಪು ಎಲ್ಲೆಲ್ಲಿ ಡೌನು ಅಂತ ಗೊತ್ತಿಲ್ಲ. ಸುಮ್ಮನೆ ಬಿಟ್ಕೊಂಡು ಬಂದುಬಿಟ್ಟಿದ್ದೀವಿ. ಬ್ರೇಕ್ ಹೊಡೆದು ಹೀಟ್ ಆಗಿಬಿಟ್ಟಿದೆ. ವಾಸನೆ ಕೂಡ ಬರ್ತಾಯಿದ್ದಾವಲ್ಲ. ಅವರು ಅದಕ್ಕೆ ನಿಲ್ಸಿರ್ಬೇಕು ಮೋಸ್ಟ್ಲಿ, ಗೊತ್ತಿಲ್ಲ. ನೋಡೋಣ, ಅಲ್ಲಿ ಹೋಗ್ಬಿಟ್ಟು ಗಾಡಿ ನಿಲ್ಲಿಸಿ ಇಲ್ಲ ಇದು ಮಾಡ್ಕೊಂಡು ಬರೋಣಂತೆ. ನನಗೆ ಜೊತೆಗೆ ಏನಾದ್ರು ನಾಷ್ಟ ಗಿಷ್ಟ ಮಾಡ್ಕೊಂಡು ಹೋಗೋಣ. ಎಲ್ಲೈತೆ ಅನ್ನೋದು ಗೊತ್ತಿಲ್ಲ. ಇಲ್ಲೇ ಎಲ್ಲ ಮುಂದೆ ಇರ್ಬೇಕು ಮೋಸ್ಟ್ಲಿ. ಇಲ್ಲೇ ಐತೆ ಲೊಕೇಶನಲ್ಲಿ, ಇಲ್ಲೇ ಎಲ್ಲ ತೋರಿಸ್ತಾ ಐತೆ. ಇಲ್ಲಿ ನಿಲ್ಸೋರಲ್ಲ ಗಾಡಿ, ಇಲ್ಲೇ ಐತೆ. ಇನ್ನೊಂದು ಗಾಡಿ ಯಾವುದೋ ಸಿಕ್ಕೈತೆ ಇವ್ರಿಗೆ. ಆ ಗಾಡಿ ಯಾವುದು? ಚಿಕ್ಕಬಳ್ಳಾಪುರ ಗಾಡಿ ಅದು ಪಕ್ಕ. ಅಣ್ಣಾಜಿ ನಮಸ್ಕಾರ. ಡ್ರಮ್ ಎಲ್ಲ ಹೀಟ್ ಸಿಕ್ಕಾಪಟ್ಟೆ ಹೀಟ್ ಆಗ್ಬಿಟ್ಟವೆ. ನಿಮ್ಮೂರ್ಗ? ಜಮ್ಮು ಕಾಶ್ಮೀರ್. ನಾಷ್ಟ ಮಾಡಿದ್ರಾ? ಟಾಯ್ಲೆಟ್ ಎಲ್ಲ ಇದಾವೆ? ಪರವಾಗಿಲ್ಲ. ಕರೆಕ್ಟ್ ಜಾಗದಲ್ಲೇ ಪಾರ್ಕಿಂಗ್ ಮಾಡೈತೆ. ಯಾಕಂದರೆ ಟಾಯ್ಲೆಟ್ಸು ಹೋಟ್ಲು ಎಲ್ಲ ಇಲ್ಲೇ ಇದ್ದಾವೆ. ಟಾಯ್ಲೆಟ್ಗೆ ಹೋಗ್ಬಿಟ್ಬಿಟ್ಟು ಆಮೇಲೆ ಹೋಟ್ಲಿಗೆ ಹೋಗಿ ತಿನ್ಕೊಂಡು ಒಂದೇ ಸರಿ ಇಲ್ಲಿಂದ ಬಿಡೋಣ. ಎರಡೂ ಗಾಡಿಯಲ್ಲಿ ನಿಲ್ಲಿಸ್ಬಿಟ್ಟು ಈ ಕಡೆ ಟಾಯ್ಲೆಟ್ ಇತ್ತು, ಅಲ್ಲೆಲ್ಲ ಮುಗಿಸ್ಕೊಂಡ್ಬಂದ್ವಿ. ಇವಾಗ ನಮ್ಮ ಗಾಡೀಲಿ ಅನ್ನ ಉಳ್ದಿತ್ತಲ್ಲ, ಅನ್ನ ಇಲ್ದ ಸಾರು ಉಳ್ದಿತ್ತು. ಆ ಗಾಡೀಲಿ ಅನ್ನ ಉಳ್ದಿತ್ತಂತೆ. ಹಂಗಾಗಿ ವೇಸ್ಟ್ ಮಾಡೋದು ಬೇಡ ಅಂತ ಅವ್ರಿಬ್ಬರನ್ನೂ ಗಾಡಿ ಕಳಿಸಿದ್ವಿ. ಅವ್ರು ವೆಜ್ಜರಲ್ಲ, ಹಂಗಾಗಿ ವೆಜ್ ತಿನ್ಕೊಳ್ಳಿ. ನಾವು ಇಲ್ಲಿ ನಾನ್ ವೆಜ್ ಹೋಟ್ಲಿಗೆ ಬಂದು ಚಿಕನ್ ತಿನ್ನೋಣ ಅಂತ ಬಂದಿದ್ದೀವಿ. ಲೈಫಾಗಿಂತ ಚಿಕನ್ ಮಸಾಲ ನೋಡಿರಲ್ಲ ಗುರು, ಕೊಟ್ಬಿಟ್ರಿ ಇವತ್ತು. ನೀನು ನೋಡಿದ್ದ ಗುರು ಇಂಥದ್ದು ಒಂದೇ ಪೀಸ್ ಅಂತಿದ್ದು. ಇದೇನು ಇದು ಕತ್ತ ಏನು ಗೊತ್ತಾಗಿಲ್ಲ. ರೊಟ್ಟಿ ಚೆನ್ನಾಗವೆ. ಹೋಟ್ಲಿಗೆ ಹೋಗೋಕ್ಕೆ ಜಾಗ ನೋಡಿ, ಮೆಟ್ಲು ಮಾಡಿರೋದು ಕೆಳಗಿಳ್ದು ಹೋಗಕ್ಕೆ. ಭಯ ಆಗ್ತದೆ ಗುರು ಇಲ್ಲಿ ಬರೋಕ್ಕೆ. ಏನಾಗದೆ? ನೆಂದೈತಾ? ಇಲ್ಲೇ ಹೋಟ್ಲಲ್ಲಿ ಹೋಗಿ ಊಟ ಮಾಡ್ಕೊಂಬಂದ್ವಿ. 350 ರೂಪಾಯಿ ಬಿಲ್ ಮಾಡಿದ್ನಪ್ಪ. ಹೊಟ್ಟೆ ಉರಿತದ ಕೊಡೋಕ್ಕೆ. ಆಗ ನೀನು ಬಿಡ್ತಾ ಐತೆ. ಇವಾಗ ನಾವು ಇಲ್ಲಿಂದ ಬಿಡೋಣ. ಯಾಕೆ ಬೈ ಹೊಟ್ಟೆ ಉರಿದೋಯ್ತು ಗುರು. 350 ರೂಪಾಯಿ ತಗೊಂಡ ಗುರು. ಒಂದು ಪೀಸ್ ಚಿಕನ್ ಗುರು, ಒಂದೇ ಪೀಸ್ ಗುರು, ಒಂದೇ ಪೀಸ್ ಗುರು ಕೊಟ್ಟಿದ್ದು. ಒಂದು ಪೀಸ್ ಚಿಕನ್ನು, ಇಷ್ಟು ಅನ್ನ, ಸೊಸೈಟಿ ಅಕ್ಕಿ ಅನ್ನ, 4 ಚಪಾತಿಗೆ.
ತುಕಾಲಿ ದುನಿಯಾ, ಇದು ಕಾಸ್ಟ್ಲಿ ದುನಿಯಾ ಅಲ್ಲ. ಹೊರಡೋಣ ಸ್ನೇಹಿತರೆ ಇಲ್ಲಿಂದ. ಇಲ್ಲಿ ಒಬ್ಬನ ರಾಜಕೀಯ ಮನುಷ್ಯ ಅವನು ಗುರು, ಅಲ್ಲಿ ಕುಂತಾವ್ ನೋಡ್ರಿ, ಇಲ್ಲಿ ಕುಂತಾವ್ ನೋಡ್ರಿ. ಇವನು ರಾಜಕೀಯ ನನ್ನ ಮಗ, ಇವನು SI ಅಂತೆ. SI ಕೆಲಸ ಬಿಟ್ಟು ಬಂದು ಇಲ್ಲಿ ಟೀ ಅಂಗಡಿ ಇಟ್ಕೊಂಡಾನೆ. ಅವ್ರು ಹೋಟ್ಲವ್ರು ಹೇಳಿದ್ದು ಇಲ್ಲಿ NHL ಟಾಯ್ಲೆಟ್ ಐತೆ. ಈಗ ಹೊರಗಡೆ ಮಳೆ ಬಂದೈತೆ ಅಂದರೆ ಒಳಗಡೆ ಹೋದ್ರೆ ಗಲೀಜ್ ಆಗೇ ಆಗುತ್ತೆ. ಈಗ ನಮ್ಮ ಟಾಯ್ಲೆಟ್ಗಳು ಇರೋದೇ ಯೂಸ್ ಮಾಡ್ಕೊಳಕ್ಕೆ, ಹೋಗಿ ಯೂಸ್ ಮಾಡ್ಕೊಂಬಂದು ಹೋಗಿ ಊಟ ಮಾಡ್ತಾ ಇದೀವಿ, ಅಲ್ಲಿಗೆ ಬಂದು ಗಲಾಟೆ ಮಾಡ್ತಾನೆ. ಒಳಗೆಲ್ಲ ಮಣ್ಣು ಮಾಡಿ ಬಂದಿದ್ದೀರಾ ಅಂತ ಕಳ್ಳ ನನ್ನ ಮಗ. ನಡಿಗುರು ಹೊರಡೋಣ. ಇಲ್ಲೇ ಉಚ್ಕೊಂಡ್ರು ಕಣ. ನಮ್ಮದು ಈಚಾರ್ ಗಾಡಿಗೂ ಇದಕ್ಕೂ ಟಚ್ ಆಗೋಯ್ತು ಗುರು, ಉಚ್ಕೊಂಬಿಟ್ರು ಸ್ವಲ್ಪ. ಸೊ ಎರಡೂ ಹಿಂಗೆ ಒಂದೇ ಸರಿ ಕ್ರಾಸ್ ಆಗಿದಾಗ ಉಚ್ಕೊಂಬಿಟ್ಟಿದ್ದಾವೆ. ಈ ಕಡೆ ಹೊಡಿಯೋ, ಯಾರ ಈ ಕಡೆ ಹೊಡಿಯೋ. ಛ, ಏನು ಮಾಡೋಕ್ಕಾಗಲ್ಲ, ಇವೆಲ್ಲ ಚಿಕ್ಕ ಪುಟ್ಟವು ಆಗ್ತಾನೆ ಇರ್ತಾವ ಗುರು. ಥೋ, ಆಜಾವ್ ಆಜಾವ್. जा कुछ नहीं जा, ಏನಾಗಿಲ್ಲ ಸದ್ಯಕ್ಕೆ. ನಮ್ಗೆ ಉಜ್ಗಿಜ್ಜಿಯಪ್ಪ ನೀನು ಆಮೇಲೆ. अरे उधर से आने का ना, रुकने का 2 मिनट रुकने का. किधर होता है? इधर गड्डी में फंस गए तो 2 मिनट रुका तो क्या होता है? बा ನೋಡ್ಗೋರು, ಆಫ್ ರೋಡಿಂಗ್ ಹಿಂಗೆಲ್ಲ ಮಾಡಬೇಕಾಗ್ತದೆ. ಇಲ್ಲಿ ಹೆಂಗೋದ್ನಲ್ಲ ಅವನು. ಯಾವ್ದು ಗುರು ಇದು ರೋಡು, ಯಪ್ಪ ಬೀಜ ಭಯಕ್ಕೆ ಬರ್ತವೆ. ನೋಡಿ ಯಾವ ಥರ ಐತೆ ರೋಡು. ಮೋಸ್ಟ್ ಮೆಮೊರೇಬಲ್ ಕಾಶ್ಮೀರ್ ಟ್ರಿಪ್. ಗಾಡಿ ಹೆಂಗೆ ಮಲ್ಕೊಂಡು ಎದ್ದಾಳ್ತಿದ್ದಾವೆ ಗೊತ್ತಾ, ನಿಜವಾಗ್ಲೂ ಏನೋ ನಮ್ಮ ವ್ಯವಸ್ಥೆ ಮಾಡಬೇಕು ಈ ರೋಡ್ಗಳಿಗೆ. ಯಪ್ಪ, ಇದು ಕುರಿ ಗಾಡಿ, ಇದು ಅಷ್ಟೊಂದು ಮಲ್ಕಂತ ಇಲ್ಲ. ನಮ್ಮ ಮುಂದೆಗಡೆ ನಮ್ಮ ಗಾಡಿ ಐತಲ್ಲ, ಸಖತ್ ವಾಟ ಆಗ್ತೈತೆ ನಮ್ಮ ಗಾಡಿ. ಅಪ್ಪ ಏನು ಗುರು ಇದು ರೋಡ, ಇದು ಸ್ವಲ್ಪ ಯಾಮಾರು ಲೆಫ್ಟಿಗೆ ಹೋದ್ರೂ ತಳ ಪಿತಳಪ್ಪ ತಾಳ ತಳ ತಳ ಅಂತ ಆಡಾಡ್ಬೇಕಾಗುತ್ತೆ. ಹಂಗೈತೆ ರೋಡು, ಸ್ವಲ್ಪ ಯಾಮಾರಂಗಿಲ್ಲ ಇಲ್ಲಿ. ಕಟ್ಗಿಟ್ ಆಯ್ತಾ ಏನ, ಫುಲ್ಲು ಲೆಫ್ಟ್ಗೆ ಮಲ್ಕೊಂಡಿದ್ದು ಗಾಡಿ. ಅಕಸ್ಮಾತ್ ನಾವಿಲ್ಲಿ ಏನಾನ ಹೋಗ್ತಾ ಇರೋ ಜಾಗದಾಗ ಮಳೆ ಬಂತು ಅಂದರೆ ನೋಡಿ, ಈ ಮಣ್ಣೆಲ್ಲ ಕುಸ್ತು ಕೆಳಗೆ ಬರ್ತೈತೆ, ಈ ರೋಡೆಲ್ಲ ಜಾಮ್ ಆಗುತ್ತೆ. ಆವಾಗ ಇದನ್ನೆಲ್ಲ ಈ ಕಡೆಗೆ ತಳ್ತಾರೆ. ಯಪ್ಪ ಏನು ಗುರು ಇದು ರೋಡು, ಭಯ ಆಗ್ತದೆ ಗುರು ಇಲ್ಲಿ ನೆನ್ಸ್ಕೊಂಡ್ಬಿಟ್ರೆ ಈ ರೋಡ್ದು ಅವಸ್ಥೆ. ನೋಡಿ ಇಲ್ಲಿ ಕಲ್ಗಳು ನೋಡಿ, ಕಲ್ಗಳು ಬಂದು ಅಲ್ಲಿ ಸಿಕ್ಕೊಂಡಿರೋದು ನೋಡಿ. ಅವೆಲ್ಲ ಕೆಳಗೆ ಬಿದ್ದರೆ ಗಾಡಿಗಳ ಮೇಲೆ ತಾನೇ ಬೀಳೋದು.
ಏನು ರಿಸ್ಕ್ ಗುರು ಕಾಶ್ಮೀರು. ಹಾಂ ಯಪ್ಪ, ಪ್ರತಿ 4-5 ಕಿಲೋಮೀಟ್ರಿಗೆ ಒಂದೊಂದು ಜಾಮ್ ಇದ್ದಿದ್ದೆ ಗುರು. ಇಲ್ಲಿ ಫಿಕ್ಸು 4-5 ಕಿಲೋಮೀಟ್ರ್ ಹಾಕಿಲ್ಲ ಪಕ್ಕಾ ಜಾಮ್ ಆಗೇ ಆಗುತ್ತೆ. ಇಲ್ಲೆಲ್ಲ ಬಸ್ಗಳು ಫೆಸಿಲಿಟಿ ಇಲ್ಲ, ಹಂಗಾಗಿ ಈ ಥರ ಚಿಕ್ಕ ಸುಮ ಗಾಡಿಗಳು ಮತ್ತು ಚಿಕ್ಕ ಬಸ್ಗಳು, ಆ ಥರ ಸಣ್ಣ ಬಸ್ಗಳು, ಮಿನಿ ಬಸ್ಗಳು ಆ ಥರದ್ರಲ್ಲೇ ಎಲ್ಲ ಓಡಾಡೋದು. ನೋಡಿ ಈ ಥರ ಮಿನಿ ಬಸ್ಗಳಲ್ಲಿ. ಇದು ದೊಡ್ಡದೇ ಗುರು, ಪರವಾಗಿಲ್ಲ ಬಸ್ಗಳು ಅವ. ರಾಂಬನ್ ಇದು ಇವಾಗ ಎಕ್ಸಾಕ್ಟಾಗಿ ಇರೋದು ಬಂದು ರಾಂಬನ್ನು. ನಿಮ್ಗೆ ಲೆಫ್ಟಲ್ಲಿ ಏನು ಕಾಣ್ತೈತೆ ಇದೆಲ್ಲ ಊರೆಲ್ಲ ರಾಂಬನ್ನು. ಇದು ಉಧಂಪುರ್ ಬಿಟ್ಟರೆ ರಾಂಬನ್ ಬರುತ್ತೆ. ರಾಂಬನ್ ಬಿಟ್ಟು ಎಲ್ಲ ಪಾಸ್ ಮಾಡ್ಕೊಂಡು ಹೋದ್ರೇ ಜಮ್ಮು ಕಾಶ್ಮೀರ ಸಿಗೋದು. ಇದು ಯಾವುದೋ ಊರಲ್ಲಿ ನೋಡಿ ಎಷ್ಟು ಚಿಕ್ಕ ರೋಡಲ್ಲಿ ಹೋಗಬೇಕು. ಇಲ್ಲೇನೋ ದೊಡ್ಡ ಗಾಡಿಗಳು ಬಂದರೆ ಹೆಂಗೆ ಗುರು, ಅಲ್ಲಿರೋ ಗಾಡಿಗಳು ನಿಂತಿದ್ವಲ್ಲ ಅವೆಲ್ಲ ಒಂದೇ ಸರಿ ಏನೋ ಬಿಟ್ಬಿಟ್ಟಿದ್ರೆ ಈ ರೋಡ್ದೂ ಜಾಮ್ ಆಗಿರೋದು. ಇದೇ ರೀಸನ್ಗೋಸ್ಕರನೇ ಆ ಕಡೆ ಒಂದಿನ ಕಾನ್ವಾಯ್ ಬಿಡೋದು, ಈ ಕಡೆ ಒಂದಿನ ಕಾನ್ವಾಯ್ ಬಿಡೋದು. ಮತ್ತೆ ಫುಲ್ ಜಾಮ್ ಆಗೈತೆ, ಗಾಡಿಗಳು ಮುಂದೆ ಬಿಡ್ತಾ ಇಲ್ಲ, ಲ್ಯಾಂಡ್ ಸ್ಲೈಡ್ ಆಗೈತಂತೆ. ನಮ್ಮ ಗಾಡಿಗಳು ಹಿಂದೆ ಇದ್ದಾವೆ, ಹೋಗೋಣ ಬನ್ನಿ ಗಾಡಿ ತಗೆ. ಎರಡೂ ಗಾಡಿ ಇಲ್ಲೇ ನಿಲ್ಲಿಸಿದ್ದೀವಿ ಗುರು, ಗಾಡಿಗಳು ಬಿಡ್ತಾ ಇಲ್ಲ ಮುಂದೆ, ಫುಲ್ಲು ಜಾಮ್ ಆಗೈತೆ. ನಮ್ಮ ಮುಂದೆ ಇನ್ನೊಂದು ಚಿಕ್ಕಬಳ್ಳಾಪುರ ಗಾಡಿ ಹೋಯ್ತು, ಅದು ಪಾಸ್ ಆಗಿಬಿಡ್ತು. ನಾವು ಬಂದು ಇಲ್ಲಿ ತಗೊಳಕೊಂಡಿದ್ದೀವಿ. ನಾವು ಊಟ ತಿಂಡಿ ತಿನ್ನೋಕೆ ನಿಲ್ಲಿಸಿದ್ದೆ, ತಪ್ಪಾಗೋಯ್ತು ನಮ್ಮದು, ಅದೇ ತಪ್ಪು ಮಾಡಿದ್ದು ನಾವು. ಕೊಡಗೋರು ತಿನ್ನ, ನಾವು ಹೊಟ್ಟಸ್ತೈತಿ. ಕ್ರೇಟ್ ಬೇಕಾ? ಬೇಡಪ್ಪ, ಕ್ರೇಟ್ ಏನು ಬೇಡಪ್ಪ, ನಮ್ಮ ಗಾಡಿಗೂ ಬೇಜಾನವೇ ತಗುರು ಅಷ್ಟೇ. ನಮ್ಮವೆಲ್ಲ ಕೊಳತೋಗಿರೋ ಇಷ್ಟೊತ್ತಿಗೆ, ನಮ್ಮವೆಲ್ಲ ಕೊಳತೋಗಿ ಬಿಸಾಕಿದೀವಿ ನಾವು ಅಲ್ಲೇ. ಇವ್ರ ನೋಡಿ ಹೆಂಗೆ ಚೆನ್ನಾಗಿಂದ ನೀವು ಅವರು ನಮ್ಗೆ ಕೊಟ್ಟಾಗ ಎಲ್ಲ ಐತು. ಹಿಂಗಿದ್ದು ಕೊಟ್ಟಾಗ ಹಿಂಗಿದ್ದು ನಮ್ಮವು. ಬಸವ ನಮಸ್ಕಾರ, ಆರಾಮ? ನೋಡಿ ಚೆನ್ನಾಗಿದಾವ, ಇನ್ನೂ ಚೆನ್ನಾಗಿದಾವ ಅವು. ಚೆನ್ನಾಗಿದಾವ, ಕೊಡಲ್ಲ ಸರಿಲ್ಲ, ಚುಕ್ಕೆ ಚುಕ್ಕೆ ಆಗಿದಾವೆ ಅಷ್ಟೊಂದು ಇಟ್ಕೊಂಡು. ಅಪ್ಪ ಕ್ರೇಟ್ ಏನು ಬೇಡಮ್ ಸ್ವಾಮಿ, ಯಾವ ಬೇಕೋ ಅಪ್ಪ ನೀನೇ ಎತ್ಕೊಡು. ಅಲ್ಲಿ ಲಾಸ್ಟ್ ಮುಚ್ಕೊಡ, ಲಾಸ್ಟ್ ಮೂಲಾಗ ಎತ್ತೋಡು. ಇದಾ? ಚೆನ್ನಾಗಿಲ್ಲ, ಚೆನ್ನಾಗಿದೆ. ಎಲ್ಲ ಕಲರ್ ಆಗ್ಬಿಟ್ಟಿದಲ್ಲ, ಇವೇ ಹಿಂಗಾಗಿದೆ. ಇನ್ನು ಒಳಗಿರೋ ಹೆಂಗೆ ಅಲ್ಲ, ನನಗೂ ಅದೇ ಡೌಟ್ ಅಪ್ಪ. ಹೌದು, ಅವು ಹಿಂಗೆ ಇರ್ತಾವ, ಗೊತ್ತಿಲ್ಲ. ಏನಾಗಿದೆ ಅನ್ನೋದೇ ಗೊತ್ತಿಲ್ಲ, ಒಂದು ಓಪನ್ ಮಾಡಿಲ್ಲ. ಪ್ಯಾಕಿಂಗ್ ಇರ್ತಾವಲ್ಲ, ಏನಾಗಲ್ಲ. ಇವನು ಫುಲ್ ಗಾಳಿ ಬಿಟ್ಟಿದ್ರಿ ಇವರು. ನಾವು ಗಾಳಿಗೆ ಇಟ್ಟಿರೋದಕ್ಕೆ ಹಿಂಗಾಗಿರೋದು. ಯಾರಿಗೆ ಬೇಕು ದ್ರಾಕ್ಷಿ 100 ರೂಪಾಯಿ. ಆರ್ಮಿ ಅವ್ರು ಬಂದು ಹೇಳ್ತವ್ರೆ ರೋಡೆಲ್ಲ ಫುಲ್ ಕ್ಲೋಸ್ ಐತೆ, ಹೋಗಂಗಿಲ್ಲ, ಆರಾಮಾಗಿ ಊಟ ಮಾಡಿ ಮಲ್ಕೊಳ್ರಿ, ಹೋಟ್ಲು ಇಲ್ಲೇ ಐತೆ, ಅಂಗಡಿ ಇಲ್ಲೇ ಐತೆ ಅಂತ. ಯಾಕೆ ಹಂಗೆ ನಗ್ತಿ ಗುರು ನೀನು ಆಗ್ಲಲ್ಲ? ಸ್ಮೈಲ್ ಭಾಳ ನಾ ಫೋನಿಂದು. ಹಾಂ ಓ, ನೀನು ಯಾಕೆ ತಗೊಂತೀವಪ್ಪ? ನಿಂದು ಕ್ರೇಟ್ ಆಯ್ತಲ್ಲ, ತಗೋ ಹೋಗು. ಗುರು ನಮ್ಮ ಕಷ್ಟ ಯಾರಿಗೆ ಹೇಳೋಣ ಗುರು? ಹುಡುಗಿಯರಿಗೆ ನಾಯಿ ಅಂದ್ರೆ ಯಾಕೆ ಇಷ್ಟ ಅಂತ ಅದ್ ಯಾವ್ದೋ ಒಂದು ಬೀದಿ ನಾಯಿ ಸಿಕ್ಕೈತೆ, ಅದನ್ನ ಏನ್ ತಗೊಂಡ್ ಇಸ್ಗಾಡ್ತವ್ರು ಹೋಗಪ್ಪ. ಅದನ್ನ ಎಲ್ಲ ಗುಂಪಾಗ್ಬಿಟ್ಟವ್ರಿ. ಅದ್ ಈ ಕಡೆ ಐತ ಮಿಷಿನ್ ಹತ್ರ ಮೋಟರ್ ಐತ್ ನೋಡಲ್ಲಿ, ಪಂಚರ್ ಅಂಗಡಿ. ಅಲ್ಲಿತ್ತು ಪಂಚರ್ ಅಂಗಡಿ ತವಿತ್ತು. ಫಸ್ಟ್ ಯಾರೋ ಬಿಸ್ಕೆಟ್ ಕೊಟ್ಟು 2 ಫೋಟೋ ತಕೊಂಡ್ರಲ್ಲ ನಾವು ಹೋಗ್ಬೇಕಾದ್ರೆ. ಬಿಲ್ಡಪ್ ಏನ್ ಕಮ್ಮಿ ಇಲ್ಲ ಕಣಪ್ಪ. ಇವಾಗ ಅಲ್ಲಿ ತಗೊಂಡೋಗಿ ಅದೇನೋ ನಾಟಕ ಆಡ್ತಾವ್ರಲ್ಲಿ. ದ್ರಾಕ್ಷಿ ಕೊಟ್ಟು ಪಡ ತಗೊಂಬರ್ತಾರೆ ಅಂತ ಆಯ್ತಾಗೆ. ಈಗ ದ್ರಾಕ್ಷಿ ಕೊಟ್ಟು ಪಡ ತಕೊಂಬರ್ತೀಯ? ಅವ್ನು ಹೇಳಿದ್ದು ನಾಯಿ ಜೊತೆಗೆ ಅಲ್ಲಣ್ಣ, ಅಲ್ಲಿರೋ ಹುಡುಗಿಯರ ಜೊತೆಗೆ ದ್ರಾಕ್ಷಿ ಕೊಟ್ಟು. ಹೌದಾ? ಹುಡುಗಿಯರಿಗೆ ದ್ರಾಕ್ಷಿ ಕೊಟ್ಟು ಫೋಟೋ. ಹೌದಂಗುರು? ಏಯ್ ನಾಯಿ ಬಿಡಪ್ಪ, ಪಾಪ ಹೇಳಿದ್ದು ಸ್ಮಾರ್ಟ್ ಆಗವ್ ಹುಡುಗ. ಯಾರ ಬೀಳ್ತಾರೆ, ಹುಡುಗಿಯರಾದ್ರೆ ತಿಂತಾರೆ, ಅದು ಕರೆಕ್ಟ್. ಏಯ್ ಪಂಜಾಬ್ ಅವ್ರು ಹೋಗಲ್ಲ, ಬೈಯಲ್ಲ, ಒಳ್ಳೆ ಮನುಷ್ಯರು, ಬಲ್ಲೆ ಬಲ್ಲೆ ಬುಲ್ಲೆ ಬುಲ್ಲೆ ಅಂತಾರೆ. ಹೋಗ್ರು ಫೋಟೋ ತಕೊಂಬನ ಆಯ್ತಾಗೆ. ಹೋಗಲ್ಲ ಹೋಗ್ರು ಹುಡುಗಿರ ಹತ್ರ ಫೋಟೋ ತಗ. ಇಲ್ಲಿಂದ ಇವಾಗ ಗಾಡಿಗಳು ಬಿಡ್ತಾವ್ರಂತೆ, ಹಂಗಾಗಿ 2 ಗಾಡಿ ಎತ್ಕೊಂಡು ಹೋಗ್ತಾ ಇದೀವಿ. ಫಸ್ಟ್ ಮಾರುತಿ ಗಾಡಿ ಮುಂದೆ ಹೋಗುತ್ತೆ, ಯಾಕಂದ್ರೆ ಹಿಂಗೆ ಕಟ್ ಮಾಡೋಕೆ ನನಗೆ ಜಾಗ ಇಲ್ಲ. ಒಂದೇ ಸರಿ ಒಂದೇ ಟಿ ಟಿ ಗಾಡಿ ಐತೆ, ಆ ಗಾಡಿ ಹೋಗ್ಲಿ, ಆಮೇಲೆ ನಾವು ಹೋಗೋಣ ಆರಾಮಾಗಿಂದ.
ಫೈನಲ್ ಆಗಿ ಇಲ್ಲಿಂದ ಗಾಡಿಗಳೆಲ್ಲ ಬಿಟ್ಟರು, ಒಂದೊಂದೇ ಗಾಡಿ ಮೂವ್ ಆಗ್ತಾ ಇದ್ದಾವೆ, ದೊಡ್ಡ ಗಾಡಿಗಳು ಕೂಡ ಎಲ್ಲ ಒಂದೇ ಸರಿ ಬಿಟ್ಟು ಅಡ್ವರ್ಟ್ ಮಾಡ್ತಾರೆ ಗುರು. ಇಲ್ಲಿ ಎಲ್ಲ ಒನ್ ವೇನಾಗ ಬಂದು ತಗ್ಲಾಕಂತಾರೆ ನೋಡಿ. ಇಲ್ಲಿ ಆ ಕಡೆಯಿಂದನೂ ಗಾಡಿಗಳು ಬರ್ತಿದ್ದಾವೆ, ಈ ಕಡೆಯಿಂದನೂ ಟೂ ವೇನಾಗ ಹೋಗಿ ಎಲ್ಲ ಅಡ್ವರ್ಟ್ ಮಾಡ್ತಾರೆ. ನೆಕ್ಸ್ಟು ಇನ್ನೊಂದು ಟನಲ್ ಒಳಗೆ ಎಂಟ್ರಿ ಆಗ್ತಾ ಇದೀವಿ. ಇದು 2ನೇ ಟನಲ್ಲು. ನಮಗೆ ಜಮ್ಮುವಿಂದ ಕಾಶ್ಮೀರ ಹೋಗ್ತಾ 2ನೇ ಟನಲ್ಲಿ ಸಿಗ್ತಾ ಇರೋದು. ಇದೇನು ಅಂಥ ದೊಡ್ಡ ಟನಲ್ ಅಲ್ಲ ಗುರು, ಮೀಡಿಯಮ್ ಟನಲ್, ಚಿಕ್ಕ ಟನಲ್ಲೇ ನೋಡಿ. ಇದೇ ಗುರು ಈ ಮಣ್ಣು ಈ ಕಲ್ಲೇ ಮೇಲೆ ಬೀಳೋದು, ಅಗಲೆಲ್ಲ ಬಂದು ರೋಡಿಗೆ ಬೀಳೋದು. ಏನು ರೋಡ್ ಗುರು ಇದು, ಅಪ್ಪುಗಳು ನೋಡಿ ಹೆಂಗಿದ್ದಾವೆ. ಅದು ರೋಡ್ ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಇಲ್ಲಿ ಏನಾನ ಸ್ವಲ್ಪ ಜರುಗ್ ಬಿತ್ತು ಅಂದರೆ ನೋಡಿ ಮೇಲ್ಗಡೆ ಮಳೆ ಜಾಸ್ತಿ ಆಗಿ ಗುರು ಮೋಸ್ಟ್ ಡೇಂಜರ್ ರೋಡ್ಗಳು ಗುರು ಇವು. ಇಂಥ ರೋಡ್ಗಳಿಗೆ ಜೀವನದಾಗ ಬರಬಾರ್ದು ಅನ್ಸ್ಬಿಡ್ತದೆ. ಅಪ್ಪತ್ತಿಸ್ತಾ ಇರೋದು ಎಷ್ಟಪ್ಪ ಐತೆ ನೋಡಿ, ನಿಮಗೆ ಕಾಣಿಸ್ತಾ ಇರ್ತದೆ. ಮುಂದೆ ಟನಲ್ ಹೊಡಿತಾವ್ರೆ, ಹಂಗಾಗಿ ನೋಡಿ ನಮ್ಮದು ಅಲ್ಲಿ ಈಚರ್ ಗಾಡಿ ಹತ್ತೈತೆ ನೋಡಿ, ಹೆಂಗೆ ಹತ್ತೈತೆ ಅಪ್ಪು. ಆ ರೋಡ್ಗಳನ್ನ ಶುದ್ಧವಾಗಿಲ್ಲ ಹೋಗ್ಲಿ ಅನ್ನೋಕ್ಕೆ. ಏನು ವ್ಯೂ ಗುರು, ಸಕ್ಕತ್ತಾಗೈತೆ ವ್ಯೂ ಮಾತ್ರ. ಫಾಲ್ಸ್ ಬೀಳ್ತಾ ಐತೆ, ಜೀಪ್ನೇ ಅದ್ರೊಳಗೆ ಹೊಡೆದ್ಬಿಟ್ಟ ಅಂತ ತೊಳಿಯಕ್ಕೆ ಹೋಗು ಅಲ್ವಾ. ನೋಡಿ ಸೀದಾ ಜೀಪ್ನೇ ಹೊಡೆದ್ಬಿಟ್ಟ ಒಳಗೆ ತೊಳೆಯಕ್ಕೆ. ನೋಡಿ ಸ್ನೇಹಿತರೆ, ಇಲ್ಲಿ ಕೆಲಸ ಮಾಡೋರಿಗೆ ಅಂದರೆ ರೋಡ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇರಲ್ಲ ಅವ್ರಿಗೆ ಇಲ್ಲೆಲ್ಲ ಮನೆಗಳು ಕೊಟ್ಟಿದ್ದಾರೆ ಆರಾಮಾಗಿರೋಕ್ಕೆ. ಲ್ಯಾಂಡ್ ಸ್ಲೈಡ್ ಆಗೈತೆ ನೋಡಿ, ಹೆಂಗಾಗೈತೆ ನೋಡಿ. ಈ ಕಲ್ಲು ಬರ್ತದೆ, ಒಂದೊಂದ್ಸರಿ ಮಣ್ಣು ಬರ್ತದೆ, ಒಂದೊಂದ್ಸರಿ ನೀರು ಬರ್ತದೆ, ಏನೇನೋ ಬರ್ತದೆ ಗುರು ಈ ರೋಡಾಗೆ ಅಲ್ವಾ. ಬಾ ಡೋರ್ ತೆಗಿತೀನಿ, ಹಿಂದೆ ಹತ್ಕೊಂಡ್ಬಿಡು, ಕರ್ಕೊಂಡು ಹೋಗ್ತೀನಿ. ಹಿಂದೆ ಬಂದು ನೋಡ್ಕೊಂಡು ಸಾಯ್ತಾರೆ ಗುರು ಇಲ್ಲಿ ಎಲ್ಲೋ ಬೋರ್ಡರು, ಎಲ್ಲ JK ಪಾಸಿಂಗ್, ಎಲ್ಲೋ ಬೋರ್ಡರ್ದು ರ್ಯಾಶ್ ಡ್ರೈವಿಂಗ್, ಹೆವಿ ರ್ಯಾಶ್ ಡ್ರೈವಿಂಗ್. ಅಬ್ಬ ಬಂದು ನಿಂಚಾಗ ಹಂಗೆ ಮೇಲೆ ಎಳಿತಾರೆ. ಅಂದರೆ ಈ ರೋಡಾಗೆ ಗಾಡಿ ಓಡ್ಸೋಕೆ ಗುಂಡ್ಗೆನೆ ಬೇಕು ಗುರು, ಇಲ್ಲಾಂದ್ರೆ ಆಗಲ್ಲ. ಅರ್ಧಂಬರ್ಧ ಕಲ್ತಿರೋರೇನ ಈ ರೋಡಿಗೆ ಬಂದ್ಬಿಟ್ರೆ, ಅರ್ಧಂಬರ್ಧ ಕಲ್ತು ನಾನು ಡ್ರೈವರು ಅಂತ ಬರ್ತಾರಲ್ಲ ಅಂಥವ್ರೇನ ಈ ರೋಡಿಗೆ ಬಂದ್ಬಿಟ್ರೆ ದೇವರಣಗೂ ಅರ್ಧ ದಾರಿ ಗಾಡಿ ಬಿಟ್ಟು ವಾಪಸ್ ಹೊರಟೋಗ್ಬಿಡ್ತಾರೆ. ಅಷ್ಟು ಡೇಂಜರಸ್ ಇದು. ನಮಗೆ ಭಯ ಆಯ್ತೈತೆ ಗುರು ನಿಜವಾಗ್ಲೂ ಈ ರೋಡಲ್ಲಿ ಗಾಡಿ ಓಡ್ಸೋಕ್ಕೆ. ಇದೊಂದು ಯಾವುದೋ ಗಾಡಿ ಕೆಟ್ಟ ಇಲ್ಲೇ ನಿಂತೈತೆ ಅದು. ಯಾರು ಬರೋ ಗುಂಡಿಗಳು ಹೆಂಗೆ ಬಿದ್ದಾವೆ ಅಪ್ಪ. ಈಚರ್ ಗಾಡಿ ಅಷ್ಟೊಂದು ಮಲಗಲ್ಲ ಗುರು, ನಮ್ದು ಹೆವಿ ಗಾಡಿ ಮಲಗ್ತದೆ. ಭಾರಿ ಹುಷಾರಾಗಿ ಹೊಡಿಬೇಕು ನಮ್ಮ ಗಾಡಿನ. ನಮ್ಮ ಭಾರತ್ ಬೆಂಜ್ ಸ್ವಲ್ಪ ಗಾಡಿ ನೆಲದಿಂದ ಭಾಳ ಹೀಟ್ ಐತೆ ಗುರು, ಹಂಗಾಗಿ ಸ್ವಲ್ಪ ಜಾಸ್ತಿ ರೋಲ್ ಆಗ್ತೈತೆ ಗಾಡಿ. ಇಲ್ಲಿ ಒಂದು ಟನಲ್ ಮಾಡ್ತಾವ್ರು ನೋಡಿ. ಓಪ್ಪ ಸಮಾಧಾನ ಅಣ್ಣ ಸ್ವಲ್ಪ. ನೋಡಿ ಸ್ನೇಹಿತರೆ, ಫಾಲ್ಸು ಈ ಬೇಸಿಗೆಲ್ಲೂ ಎಷ್ಟು ನೀರು ಬೀಳ್ತಾಯ್ತು ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ಬೀಳ್ತೈತೆ. ಅಲ್ಲಿ ಕಾಣ್ತೈತೆ ಸ್ನೋ ಮೇಲ್ಗಡೆ.
ಈ ಬೆಟ್ಟಗಳೆಲ್ಲ ಪಾಸ್ ಮಾಡಿ ಹಿಂದೆ ಇರೋ ಬೆಟ್ಟಗಳಲ್ಲಿ ಸ್ನೋ ಕಾಣ್ತಾ ಇತ್ತು ನೋಡಿ. ನಮಗೇನು ದೂರದಿಂದ ಕಾಣುತ್ತೆ ಹೊರತು ನಾವು ಹತ್ರಕ್ಕೆ ಹೋಗಿ ಸ್ನೋ ಕೈಯಿಂದ ಮುಟ್ಟೋಕ್ಕೆಲ್ಲ ಆಗಲ್ಲ. ಇವಾಗ ನೆಕ್ಸ್ಟ್ ಟ್ರಿಪ್ ಬಂದಾಗ ಲಡಾಖ್ ಹೋದರೆ ಅವಾಗ ಮುಟ್ಬೋದು. ಇವಾಗಿನ ಲಡಾಖ್ ರೋಡ್ ಕೂಡ ಓಪನ್ ಮಾಡಿಲ್ವಲ್ಲ, ನೋಡೋಣ ಹೆಂಗಾಗುತ್ತೋ ಹಂಗೆ ಮಾಡೋಣ. ಫೈನಲ್ಲಿ ಸೀದಾ ನದಿ ಇರೋ ಜಾಗಕ್ಕೆ ಬಂದ್ವಿ ಗುರು. ಆ ಬೆಟ್ಟಗಳನ್ನೆಲ್ಲ ಇಳಿಸ್ಕೊಂಡು ಕೆಳಗೆ ಡೌನಿಗೆ ಬಂದಿದ್ದೀವಿ ನೋಡಿ. ಇಲ್ಲೇ ಇದೆ ನದಿ, ಮೇಲಿಂದ ಕೆಳಗೆ ಇಳಿಸಿರೋದು ಇವಾಗ ಗಾಡಿಗಳನ್ನ. ಏನು ಘಾಟ್ ಗುರು ಇದು, 2ನೇ ಗೇರ್ ಅಷ್ಟೇ, 2 ಗೇರೇ ಗುರು. ಇದು ಏನು ರೋಡು ಅಂದರೆ 2 ಗೇರ್ ಗುರು. 2 ಗೇರ್ ಮೇಲೆ ಹಾಕೋಕೆ ಆಗೋದೇ ಇಲ್ಲ. 2 ಇಲ್ಲಾಂದರೆ ಇನ್ನೊಂದು ಗೇರ್ ಹಾಕ್ಬೋದು, ಮ್ಯಾಕ್ಸಿಮಮ್ 3 ಗೇರ್ ಹಾಕ್ಬೋದು ಅಷ್ಟೇ. ಇಷ್ಟ 3 ಗೇರು, ಮತ್ತೆ ಮುಂದೆ ಹೋಗ್ಬೇಕು, ಗೇರ್ ತೆಗಿಬೇಕು, ಗೇರ್ ಹಾಕಬೇಕು, ಬರೀ ಇದೇ ರೋಡೇ ಐತಿ ಒಳ್ಳೆ.